ದರುಶನವಾನಿ ತೋರೆಯ ದೇವ ದರುಶನವಾನಿ ತೋರೆಯ ದರುಶನವಾನಿ ತೋರೆಯ ದೇವ ದರುಶನವಾನಿ ತೋರೆಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಪಾಂಡವರೈವರ ಪ್ರಾಣವು ನೀನು ಪಾಂಡವರೈವರ ಪ್ರಾಣವು ನೀನು ಪರಮದಯಾಕರ ಕೊಡು ಎನಗ ಭಯವ ಪರಮದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿಕೆ ನಯ್ಯ ಜೀವವು ನೀನೆಂದು ನಂಬಿಕೆ ನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಅರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿ ದರುಶನವಾನಿ ತೋರೆಯ ದೇವ ದರುಶನವಾನಿ ತೋರೆಯ ಆ ಶಕುನಿಂದ ಪ್ರೇರೇಪಿತನಾದ ದುರ್ಯೋಧನನು ಯುದ್ಧದ ಸಹಾಯವನ್ನು ಪಡೆಯಲು ದ್ವಾರಕೆಗೆ ಹೊರಟಿರುವನೆಂದು ಗೂಢಾಚಾರರು ಸಮಾಚಾರವನ್ನು ತಿಳಿದರು. ನಮ್ಮ ಅಭಯದಾತನಾದ ವಾಸುದೇವನ ಬೆಂಬಲವು ಆ ದುರ್ಯೋಧನನಿಗೆ ದೊರಕುವುದೆಂದ ಮೇಲೆ ನಾವು ಕಳವಳ ಪಡಲೇಬೇಕು. ಆತನು ಮುನ್ನುಗ್ಗಿರುವ ಹಾದಿಯನ್ನು ಹೇಗಾದರೂ ಮಾಡಿ ನಾವು ತಡೆಯಲೇಬೇಕು. ಆದ್ದರಿಂದ ಅಗ್ರಜನ ಆಣತಿಯಂತೆ ನಾನೀಗಲೇ ದ್ವಾರಕೆಗೆ ಹೋಗಿ ಪರಮಾತ್ಮನ ಸಹಾಯವನ್ನು ಪಡೆದು ಬರೆದು ಅರಣ್ಯವಾಸವ ಆಜ್ಞಾನುಸಾರದೆ ಅರಣ್ಯವಾಸ ಅವರಾಜ್ಞಾನುಸಾರದಿ ಆನಂದದಿ ನಾವು ಗಳೆದೆವು ದೇವಾ ಆನಂದದಿ ನಾವು ಕಳೆದೆವು ದೇವ ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿ ದರುಶನವಾನಿ ತೋರೆಯ ದೇವ ದರುಶನವಾನಿ ತೋರೆಯ ಕೃಷ್ಣ ಶ್ರೀಹರಿ ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ ಕುರುಪಾಂಡವರಳು ಸಿದ್ಧದ ಬಂಡಿಯ ಯುದ್ಧದ ಸಿದ್ಧೆ ಕುರುಪಾಂಡವರಳು ಸಿದ್ಧದ ಬಂಡಿಯ ಯುದ್ಧದ ಸುದ್ದಿ ನನ್ನ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನನ್ನ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಮರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ ಮರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ ಭೀಮನ ವಿಧ ವಿಧ ಪ್ರಯೋಗ ಎಸಗಿ
ಭೀಮನವನು ಎದೆಗಳೆದೆ ಮದಗರಿ ಎನ್ನಿಯ ಕೊಪ್ಪಿಯನ್ನು ಆದವನ ಬೆಂಬಲಿ ಪಡೆವ ಮದಾಂತ ಪಾಂಡವರ ಆರ್ಭಟವು ಆದವನ ಬೆಂಬಲಿ ಪಡೆವ ಮದಾಂತ ಪಾಂಡವ ಆರ್ಭಟವು ಸದನದಲ್ಲಿ ಮದವನ್ನು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಸದನದಲ್ಲಿ ಮದವನ್ನು ಕ್ರೋಧವನ್ನು ತೀರಿಸಿಕೊಳ್ಳು ಹೊರದಿ ನಾವು ತೆರಳುವೆ ಭಾರತ ನಗರಕ್ಕೆ ಹೊರದಿ ನಾವು ತೆರಳುವೆ ಭಾರತ ನಗರಕ್ಕೆ ಕೌಂತೆಯರು ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಕುರುಪಾಂಡವರ ಭೀಕರ ಸಂಗ್ರಾಮ. ಆ ಪಾಂಡವರಾದರೂ ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರೇನಾದರೂ ಬಲಾಢ್ಯದಲ್ಲಿ ನನ್ನನ್ನು ಜಯಿಸಿ ರಾಜ್ಯವನ್ನು ಪಡೆಯಲಿ, ಇಲ್ಲದಿದ್ದರೆ ಮತ್ತೆ ಕಾಡಿಗೆ ಹೋಗಲಿ. ಅಂತೂ ಅರ್ಜುನಗಿಂತಲೂ ಮೊದಲೇ ದ್ವಾರಕಾ ನಗರವನ್ನು ತಲುಪಿದ್ದಾಯಿತು. ಇನ್ನು ಯಾದವ ಸೈನ್ಯವು ಎನಿಗೆ ದೊರೆತಂದ ಮೇಲೆ ಯಾದವ ರಾಜನ ಸೈನ್ಯವು ದೊರೆತ ಸುಲಭತೆ ಮಣಿಸುವ ಶತ್ರುಗಳ ಯಾದವ ರಾಜನ ಸೈನ್ಯವು ದೊರೆತರೆ ಸುಲಭತೆ ಮಣಿಸುವ ಶತ್ರುಗಳ ರಮಣನು ನಮ್ಮ ಜವ ಓಮ ದೈವನ ಭೀಮನ ಮಧ್ಯ ಪಾಂಡವ ಪತ್ತನ ವಧಿಸಲು ಮಿತ್ರ ಕಂಡ ತೊಟ್ಟಿನು ಪಡವ ಮಧ್ಯ ಪಾಂಡವ ಪತ್ತನ ವಧಿಸಲು ಮಿತ್ರ ಕಂಡ ತೊಟ್ಟಿನು ಪಡವ ಗುರು ಸಿಂಹಾಸನದಲ್ಲೇ ಕುಳಿತು ನಿರುತವು ಅರಿಸದಿದ್ದರೆ ಎನ್ನಾಳ್ವೆ ಗುರು ಸಿಂಹಾಸನದಲ್ಲೇ ಕುಳಿತು ಅರಿಯುವುದರೆ ಮರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ ಮರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ ಮರದಿ ನಾವು ತೆರಳುವೆ ಮರದಿ ನಾವು ತೆರಳುವೆ ಮರದಿ ನಾವು ತೆರಳುವೆ ಈ ಮಾದನ ಭವನವು ಅದ್ಭುತವಾಗಿರುವುದೇ. ಆದವನ ಅರಮನೆಯ ಮೇಲೆ ಜಗದೊಳ ಇದಕ್ಕೆ ಚಾಟಿ ಕಾಣೆ ನಾಂ ಫಲ ಆದವನರ ಮನೆಯು ಮನೆಗೆ ಜಗದೊಳ ಇದಕ್ಕೆ ಸಾಟಿ ಕಾಣೆ ನಾ ಫಲ ಮುತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು ಮುತ್ತು ರತ್ನಗಳಿಂದ ಕೆತ್ತಿರುವ ವಜ್ರದ ಕಂಬಗಳು ನೀಲಿ ರತ್ನ ಪಚ್ಚೆಗಳು ವಜ್ರದ ಕಂಬಗಳು ನೀಲಿ ಪಚ್ಚ ರತ್ನಗಳು ಗೋಮೇದಿಕ ಪುಷ್ಪರಾಗ ವೈಡೂರ್ಯದ ಈ ಸೊಬಗ ಗೋಮೇದಿಕ ಪುಷ್ಪರಾಗ ವೈಡೂರ್ಯದ ಈ ಸೊಬಗ ಚಿನ್ನದ ಕಲಶಗಳು ಥಳಥಳನೆ ಹೊಳೆಯುವು ರಂಗದ ಕಲಶಗಳು ಥಳಥಳನೆ ಹೊಳೆ ಮಾಧವನರ ಮನೆಯು ಮನೆಗೆ ಜಗದೊಳಗೆ ಸಾಟಿ ಕಾಣೆ ನಾ ಫಲ ಮಾಧವನ ಅರಮನೆ ಎಲೆತು ರಂಗವೋ ಮಾಧವನ ಅರಮನೆಯು ಜನತು ರಂಗವೋ ಶ್ರೀಭಗನ ಭವನವು ಅತಿ ನಿಗುಡವೋ
ಮಾಧವನ ಅರಮನೆಯು ಎನತವೋ ಶ್ರೀಹರಿಯ ಹೃದಯವು ಅತಿ ನಿಗುಡವೋ ಎತ್ತಲ ನೋಡಿದರೆ ಮುತ್ತಿನ ತೋರಣಗಳು ಎತ್ತಲ ನೋಡಿದರೆ ಮುತ್ತಿನ ತೋರಣಗಳು ಚಿತ್ತಕ್ಕೆ ಒಂದು ಚಿತ್ತಕ್ಕೆ ಉದವಲು ನೀರುತ್ತಲೇ ಇರುವುದು ನೋಡಿ ಮಾಧವನರ ಮನೆಯು ಮನೆಗೆ ಇದಕ್ಕೆ ಸಾಟಿ ಕಾಣೆನ ಬಲ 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 ಏನೀ ಭವ್ಯ ಭವನದ ಶೃಂಗಾರ ವೈಭವ ಏನೀ ಕಲಾಕೃತಿ ಹಬ್ಬ ಮುತ್ತು ರತ್ನಗಳನ್ನಿದ್ದ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು ದೃಷ್ಟಿ ವೀರಿದೊಡನೆ ಚಿತ್ತ ಚಾಂಚಲ್ಯಗೊಳಿಸುವಂತಹ ಭಾವಭಂಗಿಗಳ ಮಧುರ ಮಿಲನ ನಯನ ಮನೋಹರ ವೀವ ಶಿಲ್ಪಕಲೆಯ ಚಾತುರ್ಯ ಓಹೋ ಭಾವಪರವಶನಾದೆ ಛೇ ನನಗೆ ತರ ಭ್ರಾಂತು ಜಗತ್ತಿನ ರಾಜಾದಿ ರಾಜರಲ್ಲಿ ಮಿಗಿಲೆನಿಸಿರುವ ಈ ದುರ್ಯೋಧನ ಸಾರ್ವಭೌಮನ ಸಿರಿ ಸಂಪತ್ತಿಗಳ ಸರಿತೂಗಬಲ್ಲದೆ ಈ ಮಾಧವನ ಅರಮನೆ ಭವ್ಯ ಮಂಟಪಗಳಿಂದ ಕೂಡಿ ಈ ಮಾಧವನ ಭವನವು ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ. ಇರಲಿ, ಈ ಭವನವನ್ನು ಕಂಡ ಕ್ಷಣ ಈ ಭವನದ ಕೆತ್ತನೆಯ ಕೈಚಳಕವನ್ನು ವರ್ಣಿಸಲು ಅಸದಳವಾಗಿರುವುದು. ಓಹೋ, ಶಿಲಾಬಾಲಿಕೆಯರು, ಹಬ್ಬ, ಶಿಲಾಬಾಲಿಕೆಯರ ಭಾವಭಂಗಿಗಳ ತೋರಿ ಒರೆ ನೋಟವ ಬೀರಿ ಸೂಕ್ತ ಶರೀರವನ್ನೇ ಬಡದೆಬ್ಬಿಸುವ ಹೊರಾಂಗಣಿಯ ಕಡೆಗಣ್ಣಿನ ಕುಡಿನೋಟದ ವೈಖರ್ಯವೇನು, ಸೊಬಗೇನು, ಸೌಂದರ್ಯವೇನು. ಹಬ್ಬ, ಬಳ್ಳಿಯಂತೆ ಬಳಕುವ ನುಡುವು, ಮಿಂಚಿನಂತೆ ಹೊಳೆಯುವ ಕಣ್ಗಳು, ಹಬ್ಬ, ಸಂಪಿಗೆ ಹೂವಿನಂತ ನಾಸಿಕ, ಮಧುಚಂದ್ರನಂತೆ ಮೋಹಿಸುವಂತ ಮಂದಹಾಸ. ಒಂದೇ ಒಂದು ಸಾರಿ ಈ ಶಿಲಾಬಾಲಿಕೆಯರನ್ನು ಬಿಗಿದಬ್ಬಲೇ ಯಾರೇ ಈ ಚಿಲುಬ, ಯಾರೇ ಈ ಚಿಲುಬ ಕಲಾಧರೆ, ಯಾರೇ ಈ ಚಿಲುಬ ಸಖಿ, ಯಾರೇ ಈ ಚಿಲುಬ ಸಖಿ, ಯಾರೇ ಈ ಚಿಲುಬ, ಯಾರೇ ಈ ಚಿಲುಬ ಮಾರನನ್ವಯ ಕಂಗೊಳಿಸಿ, ಮಾರನನ್ವಯ ಕಂಗೊಳಿಸಿ, ಓರೆ ನೋಟ ಬೀರಿಗಿಂದು ನಮ್ಮ ಚಿತ್ತವನ್ನು ಚಾಂಚಲ್ಯಗೊಳಿಸಿದ, ಓರೆ ನೋಟ ಬೀರಿಗಿಂದು ನಮ್ಮ ಚಿತ್ತವನ್ನು ಚಾಂಚಲ್ಯಗೊಳಿಸಿದ ಇಂದ್ರನೋ ಚಂದ್ರನೋ ನವಗುಣ ಸಾದ್ರನೋ
ಇಂದ್ರನೋ ಚಂದ್ರನೋ ನವಗುಣ ಸಾಂದ್ರನೋ ಇಂದ್ರನೋ ಚಂದ್ರನೋ ನವಗುಣ ಸಾಂದ್ರನೋ ಇಂದ್ರನೋ ಚಂದ್ರನೋ ನವಗುಣ ಸಾಂದ್ರನೋ ಮಂದಹಾಸದಲ್ಲಿ ನಲಿವ ಸುಂದರ ಹೂಗಳ ಚೆಲ್ಲಿ ಸ್ವಾಗತ ಕೋರುವ ಮಂದಹಾಸದಲ್ಲಿ ನಲಿವ ಸುಂದರಗೆ ಹೂಗಳ ಚೆಲ್ಲಿ ಸ್ವಾಗತ ಕೋರುವ ಸ್ವಾಗತ ಸ್ವಾಗತ ಸುಸ್ವಾಗತ ಸ್ವಾಗತ ಸ್ವಾಗತ ಶುಭ ಸ್ವಾಗತ ಯಾರೇ ಈ ಚೆಲುವ ಕರದೊಳುಗದೆಯಂ ಪಿಡಿದಿಗ ವೀರ ಶರೀರವು ಮಧಿಸಿದ ಹುಲಿಯಾಕಾರ ಕರದೊಳುಗದೆಯಂ ಪಿಡಿದಿಗ ವೀರ ಶರೀರವು ಮಧಿಸಿದ ಹುಲಿಗಾಕಾರ ಉರಿಮೀಸೆಯದರೆ ಈ ಸರದಾರ ಉರಿಮೀಸೆಯದರೆ ಈ ಸರದಾರ ಊರಿ ಮೀಸೆಯಾದರೆ ಈ ಸರದಾರ ನಡೆಯುವ ಭಂಗಿಯು ಬಹು ಗಂಭೀರ ನಡೆಯುವ ಭಂಗಿಯು ಬಹು ಗಂಭೀರ ನಡೆಯುವ ಭಂಗಿಯು ಬಹು ಗಂಭೀರ ನಡೆಯುವ ಭಂಗಿಯು ಬಹು ಗಂಭೀರ ಯಾರೇ ಈ ಚೆಲುವ ಕಲಾಧರೆ ಯಾರೇ ಈ ಚೆಲುವ ಸಖಿಯಾರೇ ಈ ಚೆಲುವ ಯಾರೇ ಈ ಚೆಲುವ ಯಾರೇ ಈ ಚೆಲುವ ಯಾರೇ ಈ ಚೆಲುವ ಯಾರೇ ಈ ಚೆಲುವ ಇದೇನು ಕನಸೆ ಅಥವಾ ನನಗೆ ಭ್ರಮೆಯೇ? ಓಹೋ, ಇದೆಲ್ಲವೂ ಕೃಷ್ಣನ ಮಾಯೆ. ಕೃಷ್ಣ, ಈ ನಿನ್ನ ಮಾಯಾಶಯನ ಗೌರವವನ್ನು ನೋಡಿ ಬೆಚ್ಚಿ ಬೆರಗಾಗುವನಲ್ಲೋ ಈ ಛಲದಂಕಮಲ್ಲ. ಸಸಾಗರ ಪೃಥ್ವಿಯನ್ನೇ ಶೋಷಣ ಮಾಡುವ ವಸುಂಧರ ದೇವಿಯ ಕುವರ, ಗಾಂಧಾರಿ ದೇವಿಯ ಗರ್ಭ ಸಂಜಾತಕ, ಚತುರ್ವಂಶ ಧುರೀಣ, ಹಸ್ತಿನಾವತಿಯ ಮಣಿ ಮಕುಟ, ಈ ರತ್ನ ಸಿಂಹಾಸನಾಧೀಶ್ವರ ಭವನಗಿದ್ದಲು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ, ಕೂಡದು ಕೂಡದು. ಇದೇನಿದು? ಕೃಷ್ಣನು ಮಲಗಿರುವನು. ರಾಜ್ಯ ಕೋಶಾದಿಗಳನ್ನೆಲ್ಲ ಅಣ್ಣನಾದ ಬಲಭದ್ರನಿಗೆ ಒಪ್ಪಿಸಿ ತಾನು ಮಾತ್ರ ಸುಖತಲ್ಪದಲ್ಲಿ
ಮಗ್ನನಾಗಿರುವನು. ಇದಕ್ಕೆ ಏನೋ ಕಾರಣವಿರಬೇಕು. ಇರಲಿ, ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡು ಹೋಗಲೇಬೇಕು. ಚಚ, ಇದು ಪಾದಪಶ್ವ. ರಾಜಾದಿರಾಜನಾದ ನಾನು ಈ ಭೂಪಾಲಕನದಲ್ಲಿ ಕುಟ್ಟುವುದೇ ಅಸಂಭವ, ಅಪಮಾನ, ಈ ಕುರುಕುಲಕ್ಕೆ ಅಗೌರವ. ಇದು ನನಗೆ ಯೋಗ್ಯವಾದ ಪೀಠ ಶಿರೋಭಾಗ. ಶಯನ ಮುರಹರೆ ಬಕುತ ಹಿತಕರ ದುರಿತ ಅರಿಪರೆ ವಾರಿದಿ ಶಯನ ಮುರಹರೆ ಬಕುತ ಹಿತಕರ ದುರಿತ ಅರಿಪರೆ ವಾರಿದಿ ಶಯನ ಮುರಹರೆ. ವೇದವನು ಪರಗಿ ಭುವಿಯಲ್ಲಿ ಸಾಧಿಸಿದೆ ಧನುಜಾತ ಮರಲಿ. ವೇದವನು ಹೊರಗೆ ಭೂಮಿಯಲ್ಲಿ ಸಾಧಿಸಿದೆ ಧನುಜಾತ ಮರಲಿ. ಮುರಳಿ ಮುಕುತಿಯ ಪಥವನೆಸಗ ಸದಮಲ ಸುರಚಿರ ಸುಡಿಮಲಕರ ವಾರಿದಿ ಶಯನ ಮುರಹರೆ ಬಕುತ ಹಿತಕರ ದುರಿತ ಅರಿಪರೆ ವಾರಿದಿ ಶಯನ ಮುರಹರೆ. ವರೆಯ ಬಕುತರ ಮರೆಯನು ಪುರಮತನು ತಾನೆನಿಸಿರೆ ವರೆಯ ಬಕುತರ ಮೊರೆಯನು ಪುರಮತನು ತಾನೆನಿಸಿರೆ. ಸಂಗದೊಳತೆಯುತ ಬೆಸಗಲು ಕರುಣದೊಳು ಸಂಗತಿಸಿದೆ. ಸುರದೊಳತೆಯುತ ಬೆಸಗಲು ಕರುಣದೊಳು ಸಂಗತಿಸಿದೆ. ಪರಮಗುಣ ಕರುಣಾ ಭರಣ ನಳಿನಾಚರಣ ಪರಮಗುಣ ಕರುಣಾ ಭರಣ ನಳಿನಾಚರಣ ಕರಡ ಭುವಿ ಅತಿಯುಗತಿ ಮತಿಗೆಡದ ಗತಿ ಶಿವಾರಿದಿ ಶಯನ ಮುರಹರೆ ಬಕುತ ಹಿತಕರ ದುರಿತ ಹರಿಪರೆ ವಾರಿದಿ ಶಯನ ಮುರಹರೆ ವಾರಿದಿ ಶಯನ ಮುರಹರೆ ವಾರಿದಿ ಶಯನ ಮುರಹರೆ. ಕೃಷ್ಣ ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ನೀನು ದ್ವಾರಕ್ಕೆ ಹೊರಟೆ ಎಂದು ಕೇಳಿ ತಿಳಿದ ಬಳಿಕವೇ ನಾನು ಹೊರಟಿದ್ದು. ಹೋದರೆ ನನ್ನ ಸುದೈವ ಬಲಂದ ನಾನೇ ಮೊದಲು ಇಲ್ಲಿ ಬಂದಿರುವೆನು. ಗುರು ಸನ್ನಿಧಿಗೆ ದೇವ ಮಂದಿರಕ್ಕೆ ಮೊದಲು ಹೋದರೇನು, ಕಡೆಯಲ್ಲಿ ಹೋದರೇನು, ಅವರವರ ಭಾವಾನುರೂಪವಾದ ಫಲವು ಅವರಿಗೆ ದೊರಕುವುದು ಸುಯೋಧನ. ಹಾಗೆಂದು ಸುಮ್ಮನೆ ಕುಳಿತುಕೊಂಡರೆ ಕಾರ್ಯವಾಗುವುದಾ ಧನಂಜಯ? ಇದಾದರೂ ಯುದ್ಧದ ಸಮಯ. ಇಂತಹ ಸಮಯದಲ್ಲಿ 4-6 ಕಡೆ ತಿರುಗಾಡಿದರೆ ತಾನೇ ಹಲವಾರು ಮಂದಿ ಸಹಾಯ ಸಹಕಾರ ದೊರಕುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪದತಳದಲ್ಲಿ ಕುಳಿತು 4-6 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ನೀನು ಯಾರು? ನೀವು ಯಾವ ಇಚ್ಛೆಯಿಂದಾದರೂ ಬಾ. ಆದರೆ ಈ ಸಾರಿ ನಾನೇ ಮೊದಲು ಇಲ್ಲಿಗೆ ಬಂದಿರುವನು. ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಗಳಲ್ಲಿ ಒಂದೇ ವಿಧವಾದ ಪವಿತ್ರ ರಕ್ತ ಹರಿಯುತ್ತಿರುವುದನ್ನು ನಾನು ಮರೆತಿಲ್ಲ ಸುಯೋಧನ. ಹೇ ಜನಾರ್ದನ,
ಜಾಗರೀಕನಾಗು. ಜಗತ್ತಿನ ಜೀವಕೋಟಿಗಳನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರವನ್ನು ನಡೆಸಿ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ನೀಡು. ಹೇಳು ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ. ಭುಜಿಸಿ ಬೇಡುವೆನಯ್ಯ ಚಕ್ರಪಾಣಿ, ಗಾಢಂಧಕಾರವ ಅರಿಸೋ ಮಧುಸೂದನ. ನೀ ಜಗಕ್ಕೆ ಸೂತ್ರಧಾರಿ, ಕರೆದು ಬೇಡುವವರಿಗೆ ನೀನೇ ಆಧಾರ. ಹರಿಸು ಭವಬಂಧನ ಹೇ ಮುಕುಂದ. ಕೃಷ್ಣ ಜನಾರ್ದನ, ಏ ಶೇಷಶಯನ, ಹರಿಸು ಭವಬಂಧನ, ಹರಿಸು ಭವಬಂಧನ. ಅಂಧಕಾರವರಿಸಿ ಆದರಿಸೋ ಜನಾರ್ದನ, ಮಂದಮತಿಗಳ ಮನವೊಲಿಸಿ ಪೊರೆಯೋ ಮಧುಸೂದನ. ಆದರಿಸೋ ಶ್ರೀಕೃಷ್ಣ ನಿನ್ನ ಬೇಡುವೆ ಸ್ವೀಕರಿಸೋ ಎನ್ನಾಣತಿ. ಆದರಿಸೋ ಶ್ರೀಕೃಷ್ಣ ನಿನ್ನ ಬೇಡುವೆ ಸ್ವೀಕರಿಸೋ ಎನ್ನಾಣತಿ. ಆದರಿಸೋ ಶ್ರೀಕೃಷ್ಣ. ನಂಬಿ ಪೂಜಿಸುವ ಜನರ ಸಂಕಟ ಪರಿಹರಿಸೋ ದಯಾನಿಧಿ. ನಂಬಿ ಪೂಜಿಸುವ ಜನರ ಸಂಕಟ ಪರಿಹರಿಸೋ ದಯಾನಿಧಿ. ಆದರಿಸೋ ಶ್ರೀಕೃಷ್ಣ. ಪಾಂಡವ ಕುಲಗನ ಮಂಗಳ ರೂಪನೆ ಕಾಣುತ್ತಿವೆ ಏ ದೇವ. ಪಾಂಡವ ಕುಲಗನ ಮಂಗಳ ರೂಪನೆ ನಿನಗತಿ ಸೇವೆ ಏ ದೇವ. ಕರುಣಿ ದುರಿತ ಕಲುಷ ಭವಯ ಬಂಧದ ಭಾವೈ ಮೋಚನ ಪಾಮರನ ನುಡಿ ಆಲಿಸಯ. ಭವಯ ಬಂಧದ ಭಾವೈ ಮೋಚನ ಪಾಮರನ ನುಡಿ ಆಲಿಸಯ. ಕಲುಚಾರನ ದುರಿತ ಚರಣ ನಂಬಿ ಬದುಕೆ ನಿನ್ನನ. ಕಲುಚಾರನ ದುರಿತ ಚರಣ ನಂಬಿ ಬದುಕೆ ನಿನ್ನನ. ಆದರಿಸೋ ಶ್ರೀಕೃಷ್ಣ ನಿನ್ನ ಬೇಡುವೆ ಸ್ವೀಕರಿಸೋ ಎನ್ನಾಣತಿ. ಆದರಿಸೋ ಶ್ರೀಕೃಷ್ಣ.
ಧನಂಜಯ, ಯಾವಾಗ ಬಂದೆ? ಉಪಪ್ಲಾವ್ಯ ನಗರದಲ್ಲಿ ಧರ್ಮ, ಭೀಮ, ನಕುಲ, ಸಹದೇವ ಅಲ್ಲದೆ ಹತ್ತೆ ಕುಂತಿದೇವಿ ಹಾಗೂ ನನ್ನ ಪ್ರೀತಿಯ ಸಹೋದರಿ ದ್ರೌಪದಿ ಎಲ್ಲರೂ ಕ್ಷೇಮದಿಂದಿರುವರೆ. ಪರಮಾತ್ಮ, ನಿಮ್ಮ ಅನುಗ್ರಹದಿಂದ ಎಲ್ಲರೂ ಕುಶಲವೇ. ಆ ಬಂಧವನು ಈ ಚರಣದಡಿಯಲ್ಲಿ ಏಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠಗಳಿರ್ಲಿಲ್ಲವೇ ಪಾರ್ಥ? ದೇವ, ನಿಮ್ಮ ಪಾದ ಸನ್ನಿಧ್ಯವೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ವಾಸುದೇವ, ಯಾರದು? ಓಹೋ, ಕುರುರಾಜರು ಬಂದು ಎಷ್ಟು ಹೊತ್ತಾಯಿತು? ಹಸ್ತಿನಾವತಿಯಲ್ಲಿ ಮಾವ ಧೃತರಾಷ್ಟ್ರ, ಹತ್ತೆ ಗಾಂಧಾರಿ ದೇವಿ ಅಲ್ಲದೆ ಭೀಷ್ಮ, ದ್ರೋಣ, ವಿದುರಾದಿ ಗುರುಜನರ ಅನೇಕರು ಕುಶಲದಿಂದಿರುವರೆ. ಆ ಬಂದವನು ನೀನಾದರೂ ನನ್ನನ್ನು ಎಚ್ಚರಗೊಳಿಸಬಾರದಾಗಿತ್ತೆ. ಸಾರ್ವಭೌಮ ಚಕ್ರವರ್ತಿಯಾಗಬೇಕಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಭಾವ. ಭಾವ, ಭಾವ ರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು. ನಿನ್ನಂತ ನಿದ್ರಾವೇಶಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರನಾಗದೆ ಇದ್ದು ನಿನ್ನ ಪ್ರಾಣಸಖ ಬಂದ ಕೂಡಲೇ ಎದ್ದು ನಿಂತು ಭಾಷಣವನ್ನೇ ಮಾಡುತ್ತೀರಿಯಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಛೆ, ಹಾಗೇನು ಇಲ್ಲ ಬಾಬಾ. ನೀನು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಅದಿರಲಿ, ನೀವಿರುವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣವೇನು? ಕೃಷ್ಣ, ಕೌರವ ಪಾಂಡವರು ಭೀಕರ ಸಂಗ್ರಾಮ, ಕೌರವ ಪಾಂಡವರು ಭೀಕರ ಸಂಗ್ರಾಮ ಬರದಿಂ ಸಾಧಿಪುದೈ. ವಹಿಸುವುದು ನೀ ನಮ್ಮ ಪಕ್ಷವ, ವಹಿಸುವುದು ನೀ ನಮ್ಮ ಪಕ್ಷವ, ಸಂತಸದಿಂಬರ್ಪುದೆ ಮಾಧವ. ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ನಮಗೂ ಪಾಂಡವರು ಯುದ್ಧವು ಸಂಘಟಿಸಲಿಲ್ಲ. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ಬಂದಿರುವೆನು. ಭಾವ, ಇಲ್ಲ, ಅನುಜರಾದ ಕುರುಪಾಂಡವರಲ್ಲಿಯೇ ಭೀಕರ ಸಂಗ್ರಾಮವೇ. ಬೇಡ ಭಾವ, ನನ್ನ ಮಾತನ್ನು ರಾಜ ಗದ್ದುಗೆಯ ಮಹದಾಶೆಯಿಂದ ಯುದ್ಧದ ಅಮಲೇರಿ ಭಾವ, ರಾಜ ಗದ್ದುಗೆಯ ಮಹದಾಶೆಯಿಂದ ಯುದ್ಧದ ಅಮಲೇರಿ ಸಮರಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರು ಪಾಂಡವರೆಂದರಿತೆಯ ಭಾವಾ. ಮತ್ತೆ ಇಲ್ಲ, ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿದು ನಾರಿ ಮುತ್ತೈದೆಯರು ತಮ್ಮ ಮಾಂಗಲ್ಯಗಳನ್ನು ಕಿತ್ತೆಸೆದು ರಕ್ತದ ಮಡುವಿನೋಳ್ ಹುಡುಕಾಡ ತೊಡಗುವರು. ತಮ್ಮ ಪತಿಪುತ್ರರ ಶವಗಳ
ರಕ್ತದ ಮಡುವಿನೋ ಹುಡುಕಾಡ ತೊಡಗರು ನಮ್ಮ ಪತಿಪುತ್ರರ ಶವಗಳು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಯಾರಲ್ಲಿ ಸ್ಥಿರವಾಗಿ ಕುಳಿತಿರುವುದು ಗಮನಿಸಿದೊಡೆ ಸಮಾಧಾನ ಕಾಮುದು ಗಮನಿಸಿದೊಡೆ ಸಮಾಧಾನ ಕಾಮುದು ಧರಣಿ ನಾದಿಯಾರನು ವರಿಸಿದನು ಧರಣಿ ನಾದಿಯಾರನು ವರಿಸಿದಳು ಯಾರೊಡನೆ ಸಮಾಗಮ ಬಯಸಿದಳು ಯಾರೊಡನೆ ಸಮಾಗಮ ಬಯಸಿದಳು ಎಂಬ ವಿಚಾರವ ಅನುಸರಿಸು ಗುರುಪಾಂಡವರ ಪ್ರಳಯದಿಂದ ಯಾರಿಗಿರುವುದು ಆದಾಯ ಗುರುಪಾಂಡವರ ಪ್ರಳಯದಿಂದ ಯಾರಿಗಿರುವುದು ಆದಾಯ ಅನುಜರಿಗನ್ಯಾಯ ಗೈವುದು ನ್ಯಾಯವೇ ಅನುಜರಿಗನ್ಯಾಯ ಗೈವುದು ನ್ಯಾಯವೇ ಸಹಜಾತರಿಗೆ ಸಮಭಾಗ ನೀಡಿ ಸಹಜಾತರಿಗೆ ಸಮಭಾಗ ಮುಂದಿನ ಸಂತತಿಗಾದರ್ಶನಾಗು ಮುಂದಿನ ಸಂತತಿಗಾದರ್ಶನಾಗು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರ ಈ ನೆಲವು ಯಾರಲ್ಲಿ ಸ್ಥಿರವಾಗಿ ಗಮನಿಸಿದೊಡೆ ಸಮಾಧಾನ ಕಾಣುವುದು ಗಮನಿಸಿದೊಡೆ ಸಮಾಧಾನ ಕಾಣುವುದು ಧರಣಿ ನಾದಿಯಾರನು ವರಿಸಿದಳು ಧರಣಿ ನಾದಿಯಾರನು ವರಿಸಿದಳು ಯಾರೊಡನೆ ಸಮಾಗಮ ಬಯಸಿದಳು ಯಾರೊಡನೆ ಸಮಾಗಮ ಬಯಸಿದಳು ಎಂಬ ವಿಚಾರವ ಅನುಸರಿಸು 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 ಭಾವ ಧರಣಿ ನಾರಿ ಎಂಬವಳು ಯಾರು ಅವಳು ಎಷ್ಟು ರಾಜರೊಡನೆ ರಾಜ್ಯವನ್ನು ಸಹಗಮನ ಮಾಡಿರುವಳು ಅಣ್ಣ ತಮ್ಮಂದಿರಾದ ನೀವು ಕಾದಾಡಿ ಮಡಿಯುವುದು ಬೇಡ ಬಾವ ನನ್ನ ಮಾತನ್ನು ಕೇಳು ಕೃಷ್ಣ ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಬಲವಂತ ಧನವಂತ ಆದ ನಮಗೂ ಇದೆ. ಮೊದಲು ನಿನ್ನ ಈ ಉಪದೇಶವನ್ನು ಬಿಟ್ಟು ನಮ್ಮಿಬ್ಬರ ಅಭಿಪ್ರಾಯವನ್ನು ಪೂರೈಸು. ಅರ್ಜುನ
ಕೇಳಿದೆಯಾ ನಿಮ್ಮಣ್ಣನಾಡಿದ ಮಾತುಗಳನ್ನು? ಕೇಳಿದೆನು ದೇವ. ನೀನು ಸಹ ಈ ಯಾದವರ ಸಹಾಯವನ್ನೇ ಬಯಸಿ ಬಂದಂತೆ ತೋರುತ್ತಿರುವುದಲ್ಲ? ಹೌದು ಪರಮಾತ್ಮ. ಈಗ ಈ ಉಭಯ ಸಂಕಟದಲ್ಲಿ ನಾನು ಏನು ಮಾಡಲಿ? ವಾಸುದೇವ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತ್ತು. ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು. ಸಾಧ್ಯವಿಲ್ಲ ಮುಕುಂದ. ನಿನ್ನ ಬಳಿಗೆ ಮೊದಲ ಬಂದ ನಮ್ಮ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ನೀನು ವೀರನು, ಮೇಲಾಗಿ ನ್ಯಾಯಶೀಲನು. ಮೊದಲು ನಿನ್ನ ಬಳಿಗೆ ಬಂದ ನಮ್ಮ ಪಕ್ಷವನ್ನೇ ವಹಿಸಿದ್ದೇ ಆದರೆ ನಿನ್ನ ಶಾಸ್ತ್ರ ಧರ್ಮವನ್ನು ಪಾಲಿಸಿದಂತಾಗುವುದು. ಭಾವ ಕೌರವೇಶ್ವರ, ಮೊದಲು ನೀನು ಇಲ್ಲಿಗೆ ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ಮತ್ಯಾವ ವಿಚಾರ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಈ ಪಾರ್ಥನನ್ನು ಕಂಡೆನು. ಕಂಡ ಮಾತ್ರಕ್ಕೆ ಈ ಪಾರ್ಥನು ನಿನಗಿಂತಲೂ ಚಿಕ್ಕವನು. ಎಲ್ಲೋ ಮಾಯಾವಿ. ಅಂದ ಮಾತ್ರಕ್ಕೆ ಮೊದಲು ಇದನಿಗೆ ಬೇಕಾದ್ದನ್ನು ಕೇಳುವ ಅಧಿಕಾರವಿದೆ. ಆತುರಬೇಕು ಚಕ್ರವರ್ತಿ. ಹಾ, ನಿಮ್ಮಿಬ್ಬರಿಗೂ ಸಹಾಯವನ್ನು ಮಾಡುವೆನು. ಈಗ ಕೇಳಿ. ಅಪ್ರತಿಮ ವೀರ ಭಟರಿಂದ ಕುಡಿದ ಅಣ್ಣ ಬಲರಾಮ ಕೃತವರ್ಮ ಸಹಿತ ನಾರಾಯಣಿ ಯಾದವ ಅಕ್ಷೋಹಿಣಿ ಸೈನ್ಯದಳ ಒಂದು ಪಕ್ಷ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನೋರ್ವನೇ ಒಂದು ಪಕ್ಷ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಅರ್ಜುನ? ಬಾವ, ಕೇಳು ಎಂದೆಯ. ಇದು ಕೇಳುವೆನು. ರಾಜ್ಯವಿಲ್ಲದ ನಮಗೆ ನಿಮ್ಮ ಸಾಗರದಂತಹ ಯಾದವ ಸೈನ್ಯವನ್ನು ಸಲುಹುವ ಶಕ್ತಿ ನಮ್ಮಲ್ಲಿಲ್ಲ. ಆದ್ದರಿಂದ ನೀವೇ ನನ್ನ ಪಕ್ಷವನ್ನು ವಹಿಸಬೇಕು ದೇವ. ಯುದ್ಧ ವಿಮುಖನು, ನಿರಾಯುಧನು, ನಿರಸ್ತನು, ಇವನನ್ನು ಕಟ್ಟಿಕೊಂಡು ನನಗೇನು ಬೇಕಾಗಿದೆ? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ಆಗಬಹುದು. ಗುರುದೇವ ಬಲರಾಮ ಸಹಿತ ಯಾದವ ಕ್ಷೋಣಿ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ಭಲೆ ಕೌರವೇಶ್ವರ, ನಿನ್ನ ಶೌರ್ಯ ಸಾಹಸಕ್ಕೆ ತಕ್ಕದ್ದನ್ನೇ ಆಡಿಸಿಕೊಂಡಿರ್ವಿ. ನಡೆ ಬಾವ, ಸೈನ್ಯಕ್ಕೆ ಈಗಲೇ ಭಲೆ ಭಲೆ ಕಪಟ ನಾಟಕಿ, ಪಾಂಡವ ಪಕ್ಷಪಾತಿ. ಭಕ್ತರನ್ನೆಚ್ಚರಿಸುವ ನಿನ್ ಕಣ್ಸನ್ನೆಯ ಕಪಟ ಮೋಸವನ್ನು ನಾನು ಅರೆದೆವೆಂದು ಭಾವಿಸಿದೆಯಾ? ಬಳಿರೇ, ಏನಿದು ಕಣ್ಸನ್ನಯ ಕಪಟ ಮೋಸ? ಕೃಷ್ಣ, ಬಳಿರೇ, ಏನಿದು ಕಣ್ಸನ್ನಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹ ಪ್ರಚಂಡ ರಕ್ತ ಕೋಡಿ ಹರಿಸಿ, ಮೃದುತಾಂಡವ ಪ್ರಚಂಡ ಪ್ರಳಯ ಸಿಂಹನ, ಧರಿಸೋ ಸಚತುರ ಈ ಕೌರವೇಶ್ವರ. ಆಜ ಧರ್ಮ ಕಳಂಕ ಸಹಿಸಲಾರ, ಆಯುಧಂ ಧರಿಸದಿರೇ ಆಯುಧಂ ಧರಿಸದಿರೇ ಪಾಂಡುವರ ಹಣದಂತು ಪಾಲಿಬೆಯೋ. ನೋಡುವೆನು ನಿನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಬಲು ಕಪಟಿ, ಬಲು ಪಕ್ಷಪಾತಿ.
ಪಾಂಡವರೆಂದರೆ ಬಲು ಮಮತೆ, ಅದರಲ್ಲಿಯೂ ಈ ಅರ್ಜುನನ ಕಂಡರೆ ನಿನ್ನ ಪ್ರಾಣಸಖ. ಹೀಗಿರುವಲ್ಲಿ ನಾವು ನಿಮ್ಮೊಡನೆ ಬೆರೆಯಲು ಬಂದರೆ ಸಾಧ್ಯವೇ? ಆದರೂ ಬಾಧಕವಿಲ್ಲ. ಕೃಷ್ಣ ರಣರಂಗಣದಲ್ಲಿ ಆಯುಧವನ್ನು ಹಿಡಿದು ಯಾವ ಪಕ್ಷದಲ್ಲಿ ಕಾದಾಡುವುದಿಲ್ಲೆಂದು ವಚನ ಕೊಟ್ಟಿರೆ, ವಚನ ಭ್ರಷ್ಟನಾಗಬೇಡ. ಅದು ಮುಂದೆ ತಾನೇ ತಿಳಿಯುವುದು. ನಡೆಬಾವ, ಸೈನ್ಯಕ್ಕಾಜ್ಞೆ ಮಾಡುವೆನು. ನಡೆಬಾವ. ಆಗಬಹುದು. ಗುರುದೇವ ಬಲರಾಮ ಅವರನ್ನು ಸಂಧಿಸಿ ಹೊರಡುತ್ತೇನೆ. ಅರ್ಜುನ, ಅರ್ಜುನ, ಎಂತಹ ಕಾರ್ಯವನ್ನು ಮಾಡಿದೆ. ಸ್ವಾಸ್ಥದಿಂದಲೇ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟಂತಾಯಿತಲ್ಲ. ಹೀಗೇಕೆ ನೀನಾದೆ ಪಾರ್ಥ? ಹರಿತವಾದ ಖಡ್ಗವನ್ನು ಬಿಸಿಟು ಹೊರೆಯನ್ನಾಶ್ರಯಿಸುವ ಮಂದಮತಿಯಂತೆ ಮುಂದೆ ರಣಧುರಂಧರರಾಗಿ ಮೆರೆಯುವ ಬಲರಾಮ ಕೃತವರ್ಮ ಸಹಿತ ನಾರಾಯಣಿ ಯಾದವ ಕ್ಷೋಹಿಣಿ ಸೈನ್ಯವನ್ನು ಅಪೇಕ್ಷಿಸದೆ ನನ್ನನ್ನೇಕೆ ಅಪೇಕ್ಷಿಸಿದೆ ಪಾರ್ಥ? ದೇವ, ಜಯವನ್ನು ಬಯಸಿ ನಾನು ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಾನು ನಿನ್ನನ್ನೇ ಹೊಂದಿದೆನು ಕೃಷ್ಣ. ದೇವ, ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಗರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು. ನಿನ್ನೀ ವರದ ಹಸ್ತವು ನನ್ನ ರಥಾಶ್ವದ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಜನರು ನೋಡುವರು, ಈ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದನ್ನ ನಲಿಯುವುದನ್ನ, ನಿಯಾತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನ, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನ. ಅರ್ಜುನ, ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ನನ್ನಲ್ಲಿ ಅಂತಹ ದೈವತ್ವದ ಮಹಿಮೆಗಳೇನು ಇಲ್ಲವಲ್ಲ ಪಾರ್ಥ? ದೇವ, ಪುನಃ ನನ್ನ ನಿನ್ನಲ್ಲಿ ಈ ಇಂದ್ರಜಾಲ ಬೇಕೆ ಪ್ರಭು. ಮಾಧವ ನಿನ್ನಯ ದಯವೊಂದೆನಗಿರಿ ಜಗವನೆ ಗೆಲ್ಲುವೆ ನಾನು, ಜಗವನೆ ಗೆಲ್ಲುವೆನು ನಿನ್ನಾಣೆ ಕೊಡು ಎನಗ ಭಯವನೀ. ನರನು ನೀ ಚಿಂತಿಸದಿರು ವಿಜಯಾದ ನಂಜಯ ಅಭಯವ ನೀಡುವೆ ನಾನು. ಪಾರ್ಥ, ಚಿಂತಿಸದಿರು ವಿಜಯಾದ ನಂಜಯ ಅಭಯವ ನೀಡುವೆ ನಾನು, ಅಭಯವ ನೀಡುವೆ ನಾನಿನಗಿಂದು ಧರ್ಮಕ್ಕೆ ಜಯವಾಗಲೆಂದು. ಜಯವನ್ನು ಬಯಸಿ ಬರಲಿಲ್ಲವೋ ಅರಿ, ಭಯವೆಂಬುವನು ಸಲ್ಲದು ಶೌರ್ಯ. ಜಯವನ್ನು ಬಯಸಿ ನಾ ಬರಲಿಲ್ಲವೋ ಅರಿ, ಭಯವೆಂಬುವನು ಸಲ್ಲದು ಶೌರ್ಯ. ಸಾರಥಿಯಾಗಿ ಸಹಾಯವ ಮಾಡಿದರೆ ಕೃಷ್ಣ,
ನರನು ನೀನು ಅರಿಯು ನಾನು ಆದರೂ ನಾನಿನಗೆ ನೆನಪಿನಾಗುವೆನು ನರನು ನೀನು ಶ್ರೀಹರಿಯು ನಾನು ಆದರೂ ನಾನಿನಗೆ ಸಾರಥಿಯಾಗುವೆನು ಶಾಸನ ದಂಡವ ಹಿಡಿದು ನಿಂತರೆ ನಾನು ವಿಜಯ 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 ಶಾಸನ ದಂಡವ ಹಿಡಿದು ನಿಂತರೆ ನಾನು ಸಾಗರದ ಅಲೆಗಳು ವೇಗದೆ ಚಲಿಸಿ ಗಿರಿ ಕಾರ್ಮೋಡಗಳ ಅರ್ಭಟಿಸಿ ತಲೆಗಳು ಬೇಗದೆ ಚಲಿಸಿ ಗಿರಿ ಕಾರ್ಮೋಡಗಳ ಅರ್ಪಣಿಸಿ ಕರೆಗಳ ಗುಳಿವರೆ ದುರುಳರು ಸಹಿಸಿ ಕರೆಗಳ ಗುಳಿವರೆ ದುರುಳರು ಸಹಿಸಿ ನರನ ಜ್ಞಾನ ವಿನೋದದಿಂದಳಿಸಿ ನರನ ಜ್ಞಾನ ವಿನೋದದಿಂದಳಿಸಿ ಶಾಂತಿಯಗೊಳಿಸುವೆ ನಾನೀ ಜಗವ ಸಿಗದಿರು ವಿಜಯ ಧನಂಜಯ ಮಾಧವ ನಿನ್ನಯ ದಯವನ್ನೆನಗಿರಿ ಜಗವನ್ನೆಗೆ